ಕೆಮ್ಮು ಆಗಿದ್ದಲ್ಲಿ ದೊಡ್ಡವರಾಗಲಿ ಚಿಕ್ಕ ಮಕ್ಕಳಾಗಲಿ ಈ ರೀತಿ ಗಂಧ ತೆಗೆಯಬೇಕು. ಸಾಣೆಕಲ್ಲು ಇರುತ್ತದೆ, ಅದಕ್ಕೆ ಈ ಸಾಮಾನುಗಳು ಅಂದರೆ ಒಂದು ಬೆಳ್ಳುಳ್ಳಿ, ಒಂದು ಬೇವಿನ ಕಡ್ಡಿ ಹಾಗೂ ಶುಂಠಿ ಇದು ರಾತ್ರಿ ಹೊತ್ತು ಹೇಳಬಾರದು, ಬಜ್ಜಿ ಎನ್ನುತ್ತಾರೆ. ಇದು ಅರಿಶಿಣ ಬೇರು ಹಾಗೂ ಇದು ಗಂಧದ ಚಕ್ಕೆ. ಇವುಗಳನ್ನು ನಾವು ಗಂಧ ಥರ ಇಷ್ಟು ನೀರಿನಲ್ಲಿ ತೆಗೆದು ಈ ಸೌಟಿಗೆ ಹಾಕಿಕೊಳ್ಳಬೇಕು. ಗಂಧ ತೆಗೆಯುವುದನ್ನು ತೋರಿಸುತ್ತೇನೆ. ಈ ರೀತಿ ನಾವು ನೀರು ಹಾಕಿ ತೆಗೆಯಬೇಕು. ಈ ರೀತಿ ತೆಗೆದರೆ ಈ ರೀತಿ ಗಂಧ ತೆಗೆಯಬೇಕು. ಎಲ್ಲ ಕಡ್ಡಿಗಳನ್ನು ನಾವು ಈ ರೀತಿ ತೆಗೆಯಬೇಕು. ಒಂದೊಂದು ಸುತ್ತು ಚಿಕ್ಕ ಮಕ್ಕಳಿಗೆ, ದೊಡ್ಡವರಿಗೆ ಮೂಗಿಗೆ ಹಣೆಗೆ ಹಾಕಲು ಬೇಕಾಗುತ್ತದೆ. ಈ ರೀತಿ ತೆಗೆದ ನಂತರ ಇದು ಶುಂಠಿ. ಚಿಕ್ಕ ಮಕ್ಕಳಿಗಾದರೆ ಬರೇ ಬಜ್ಜಿ ಹಾಗೂ ಅರಿಶಿಣ ಮಾತ್ರ ಹಾಕಬೇಕು. ಚಿಕ್ಕ ಮಕ್ಕಳಲ್ಲ, ಅವರಿಗೆ ಉರಿ ತಡೆಯಲು ಆಗುವುದಿಲ್ಲ. ಆದುದರಿಂದ ಈ ರೀತಿ ಅರಿಶಿಣ ಬಜ್ಜಿ ಎರಡೇ ತೆಗೆಯಬೇಕು. ಬೇವಿನ ಕಡ್ಡಿ ಆದರೂ ತೆಗೆಯಬಹುದು. ಹಾಕಿ ಇದನ್ನು ಈ ಸೌಟಿನಲ್ಲಿ ಹಾಕಿ ನಾವು ಬೆಳ್ಳುಳ್ಳಿಯೂ ಸಹ ಮಕ್ಕಳಿಗೆ ಬೇಡ, ಅದು ಕೂಡ ಉರಿಯುತ್ತದೆ. ಈ ರೀತಿ ತೆಗೆದುಬಿಟ್ಟು ಈ ರೀತಿ ಬೆಳ್ಳುಳ್ಳಿ ದೊಡ್ಡವರಿಗೆ ಸಹ ಈ ರೀತಿ ಗಂಧ ತೆಗೆಯಬೇಕು. ಈ ಗಂಧ ತೆಗೆದು ಈ ಸೌಟಲ್ಲಿ ತೆಗೆಯಬೇಕು. ತೆಗೆದರೆ ಗಂಧ ಸಿದ್ಧವಾಗುತ್ತದೆ. ಇದನ್ನು ನಾವು ಬಿಸಿ ಮಾಡಬೇಕು. ಬಿಸಿ ಮಾಡಿ ಪಟ್ಟು ಮೂಗಿಗೆ ಹಾಗೂ ನೀವು ಹಣೆಗೆ ಹಾಕಿದರೆ ದೊಡ್ಡವರಿಗೆ ಈ ರೀತಿ ಹಾಕಬೇಕು. ಚಿಕ್ಕವರಿಗಾದರೆ ಬರೀ ಅರಿಶಿಣ ಹಾಗೂ ಮತ್ತು ಇದು ಬಜ್ಜಿ ಮಾತ್ರ ಹಾಕಬೇಕು. ಹಾಕಿ ಈ ರೀತಿ ಸ್ಟವ್ ಹಚ್ಚಿ ಸ್ವಲ್ಪ ಬಿಸಿ ಮಾಡಬೇಕು. ಉಗುರು ಬೆಚ್ಚಗೆ ಇರುವಾಗ ಈ ರೀತಿ ಇದನ್ನು ನಾವು ಹಣೆಗೆ ಹಾಕಿಕೊಳ್ಳಬೇಕು. ಈ ರೀತಿ ಕುದಿಯುತ್ತಾ ಇದೆಯಲ್ಲ, ಇದನ್ನು ಆಫ್ ಮಾಡಿ ಬೆಚ್ಚಗಿರುವಾಗ ಹಾಕಬೇಕು. ಇದು ಆಫ್ ಮಾಡಿದ್ದೀನಿ. ಇದನ್ನು ನಾವು ಈಗ ಹಣೆಗೆ ಹಚ್ಚುವುದು. ಈ ಪಟ್ಟು ಹಾಕಿದರೆ ಬೆಳಕರಿಯುವುದರಲ್ಲಿ ಶೀತ ಕಡಿಮೆ ಆಗುತ್ತದೆ ಹಾಗೂ ಕೆಮ್ಮು ಸಹ ಕಡಿಮೆ ಆಗುತ್ತದೆ. ಇದು ಚಿಕ್ಕ ಮಕ್ಕಳಿಗೆ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತದೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.